ನನ್ನ ಹೆಸರು ಉಮಾದೇವಿ ಅಂತ. ಪತ್ರಿಜ ಗುರುಗಳಿಗೆ ವಂದನೆಗಳು. ಪತ್ರಿ ಸುವರ್ಣ ಮೇಡಮ್ಗೆ ವಂದನೆಗಳು. ಶಿವಪ್ಪ ಸಾರಿಗೆ ವಂದನೆಗಳು. ನಮ್ಮೂರು ಸಿರುವಾರ. ನಾವು ಧ್ಯಾನಕ್ಕೆ ಬಂದು 5 ತಿಂಗಳಾಯಿತು. ಎಲ್ಲ ನನಗೆ ಸಮಸ್ಯೆಗಳೆಲ್ಲ ಸಾಕಷ್ಟು ಇದ್ವು. ಎಲ್ಲ ನನಗೆ ಚೆನ್ನಾಗಾಗಿದೆ. ನಮ್ಮ ಸಿರುವಾರದಾಗ ಒಂದು ಪಿರಮಿಡ್ ಬರಬೇಕಂತ ಭಾಳ ಆಸೆ ಐತೆ ನಂದು. ನಮ್ಮ 2 ಮನೆ ಇದ್ದಾವೆ, ಅದರಲ್ಲಿ ಒಂದು ಮನೆ ಮಾತ್ರ ನಾವು ಪಿರಮಿಡ್ಗಾಗಿ ನಾನು ಕೊಟ್ಬಿಡ್ತಾ ಇದ್ದೀನಿ. ಇವತ್ತು ಅಲೌನ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಕಷ್ಟಗಳೆಲ್ಲ ನನಗೆ ಸಾಕಷ್ಟು ನನಗೆ ವಿವರಣೆ ಆಗ್ಯಾವ. ಏನಂದ್ರೆ ಒಂದು ಆಸೆ, ಒಂದು ನಾವೆಲ್ಲರೂ ಹೆಣ್ಮಕ್ಳು ನಮ್ಮ ಶಿವಪ್ ಸಾರ್ಲಿಂದ ನಾವು ಒಂದು ಪಿರಮಿಡ್ ತರ್ಬೇಕಂಬೋದೇ ಒಂದು ಆಸೆ. ಹೇಳ್ಬೇಕಂದ್ರೆ ಸಾಕಷ್ಟು ಇದಾವೆ, ಅವಕಾಶ ಇಲ್ಲ. ನನಗೆ ಸಾಕಷ್ಟು ದುಃಖಗಳು ಇದ್ದವು. ಆಮೇಲೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮನಸ್ಸಿಗೆ ಧೈರ್ಯನಾಯಿತು, ಪ್ರಶಾಂತವಾಗೇನೋ ಆಯಿತು. ಆಮೇಲೆ ನಾವೆಲ್ಲರೂ ಸೇರಿ ಕಡತಾಳಿಗೆ ಹೋದ್ವಿ. ಅಲ್ಲಿ 2 ದಿವಸ ನಾನು ಜ್ವರ ಬಂದು ಮಲ್ಕೊಂಬಿಟ್ಟಿದ್ದೆ. ಹೆಂಗನ್ನ ಮಾಡಿ ನನ್ನ ಮನಸ್ಸಿನಾಗ ಅನ್ಕೋತ ಇದ್ದೆ, ನನಗೆ ಹೆಂಗನ್ನ ಮಾಡಿ ನನ್ನ ಹೊಡೆದ್ಬಿಡು ಸಾರ್, ನನ್ನ ವೆಲ್ಡೇಟ್ ಹೊಡೆದ್ಬಿಡು ಸಾರ್, ಹೊಡೆದ್ಬಿಡ್ರಿ ಗುರುಗಳೇ ಅನ್ಕೊಂತಿದ್ರೆ ಹೋಗಿ ತಲೆ ಮೇಲೆ ಪತ್ರಿ ಸಾರ ನನಗೆ ತಲೆ ಮೇಲೆ ಒಂದೇಟ್ ಹಾಕಿದ. ಅವಾಗಲಿದ್ದ ನನಗೆಲ್ಲ ಸಕ್ಸಸ್ ಆಯಿತು. ನನಗೆ ಅವಾಗಲಿದ್ದ ಸಂತೋಷದಿಂದ ಖುಷಿದಿಂದ ಇದ್ದೀನಿ ನಾನು. ಅಲ್ಲಿಂದ ಬಂದ್ವಿ. ಆಮೇಲೆ ಬೆಳಗಿನ ಜಾವ ರಾತ್ರಿ ಮಲ್ಕೆವಾಗ 1 ಗಂಟೆ, ಬೆಳಗಿನ ಜಾವ 4 ಗಂಟೆಗೆ ಧ್ಯಾನ ಮಾಡ್ತಿದ್ರ ಪತ್ರಿಜಿ ಗುರು ನನ್ನ ತೊಡೆ ಮೇಲೆ ಕೂಸಾಗಿ ನನಗೆ ಕಂಡ, ನನ್ನ ತೊಡೆ ಮೇಲೆ ಮಲ್ಕೊಂಡಾಗೆ ನನಗೆ ಕಂಡ. ಭಾಳ ಸಂತೋಷ ಆಯಿತು. ಭಾಳ ಕಷ್ಟಗಳು ಎಲ್ಲ ನಾನು ಎದುರಿಸಿ ಅಂತ ಬಂದೀನಿ ಈ ಧ್ಯಾನದಿಂದ. ನಾವು ಹೆಂಗನ್ನ ಮಾಡಿ ನಾವೆಲ್ಲರೂ ಸೇರ್ಕೊಂಡು ಒಂದು ಪಿರಮಿಡ್ ತರಬೇಕು. ನಮ್ಮದೊಂದು ಮನೇನ ನಾನು ಕೊಡ್ತಾ ಇದ್ದೀನಿ ಪಿರಮಿಡ್ಗಾಗಿ. ಎಲ್ಲರೂ ಇದಕ್ಕೆ ಅವಕಾಶ ಮಾಡಿ ಕೊಡಬೇಕು, ನಮ್ಮೂರೊಳಗೆಲ್ಲರೂ. ಇಷ್ಟು ಹೇಳಿ ನಾನೊಂದು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. ನನ್ನ ಹೆಸರು ದೇವಿಕಾಂತ, ಸಿರ್ವಾರ ಗ್ರಾಮ. ನಾನು ಧ್ಯಾನಕ್ಕೆ ಬಂದು 2 ತಿಂಗಳಾಯಿತು. ನನಗೆ ಮೈ ಕೈಯೆಲ್ಲ ಜಗ್ಗಿ ನೋವು, ಏನು ಕೆಲಸ ಮಾಡೋಕ್ಕೆ ಆಗ್ತಿದ್ದಿಲ್ಲ. ಧ್ಯಾನಕ್ಕೆ ಬಂದಾಗಿನಿಂದ ಚೆನ್ನಾಗಿದ್ದೀನಿ. ಕೆಲಸ ಮಾಡಿದರೂ ಏನು ಮಾಡಿಲ್ಲ ಅನಿಸ್ತತೆ, ಅಷ್ಟ ಎಲ್ಲ ಆರಾಮಾಗಿದ್ದೀನಿ. ಮನೆಯಾಗ ನಮ್ಮ ಅತ್ತೆ ಮಾವ ಎಲ್ಲರೂ ಧ್ಯಾನ ಮಾಡ್ತಾರೆ. ನಮ್ಮ ಮನೆಯಾಗ ನನ್ನ ಮಗ ನಮ್ಮ ಮನೆಯವರು ಎಲ್ಲರೂ ಧ್ಯಾನ ಮಾಡ್ತಾರೆ. ಎಲ್ಲ ಚೆನ್ನಾಗೈತೆ. ನನ್ನ ಮಗ ಡಿ ಫಾರಮ್ ಸೀಟ್ ಸಿಗ್ಬೇಕಂತ ಅಂದ್ಕೊಂಡಿದ್ದೆ, ಫ್ರೀ ಸೀಟ್ ಸಿಕ್ಕೈತೆ. ಕೂಡ್ಲಿಗೆಯಲ್ಲಿ ಬಿಟ್ಟಿದ್ದೀವಿ. ಆಮೇಲೆ ಈಗ ಮತ್ತೆ ಹಾಸ್ಟೆಲ್ ಎಲ್ಲಿ ವ್ಯವಸ್ಥೆ ಆಗಿದ್ದಿಲ್ಲ. ಮೊನ್ನೆ 3 ತಿಂಗಳಿಂದ ಹಾಸ್ಟೆಲ್ ವ್ಯವಸ್ಥೆನೂ ಆಗಿದೆ. ಎಲ್ಲ ಚೆನ್ನಾಗಾಗಿದೆ ಧ್ಯಾನಕ್ಕೆ ಬಂದಾಗಿನಿಂದ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಪತ್ರಿ ಸಾರಿಗೆ ವಂದನೆಗಳು. ನಾನು ಧ್ಯಾನಕ್ಕೆ ಬಂದು 4 ತಿಂಗಳಾಯಿತು. ನನಗೆ ಮನೆಯಲ್ಲಿ ತುಂಬ ಸಮಸ್ಯೆಗಳಿದ್ವು. ನಮಗೆ ಒಬ್ಬರು ಕಂಡ್ರೆ ಮನೆಗೆ ಹಂಗೆ, ನಮ್ಮ ಮನೆಯವ್ರ ಕಂಡ್ರೆ ಹುಡುಗರಿಗೆ ಆಗ್ತಿದ್ದಿಲ್ಲ, ಹುಡುಗರು ಕಂಡ್ರೆ ಹಂಗೆ ಒಬ್ರಿಗೊಬ್ರು ಜಗಳ ಹಿಂಗೆ ಇತ್ತು. ನಾನು ಧ್ಯಾನಕ್ಕೆ ಬಂದಾಗಲಿದ್ದ ಧ್ಯಾನಕ್ಕೆ ಹೋದೆ. ಮೊದಲು ನಮ್ಮಣ್ಣವ್ರ ಮನೇಲಿತ್ತು, ಅಲ್ಲಿಗೆ ಹೋದಾಗಲಿದ್ದ ಆವಾಗ ಗೊತ್ತಾಯಿತು ನನಗೆ ಧ್ಯಾನ ಇಲ್ಲೇ ಐತೆ ಅಂತ. ಹೋದಾಗಲಿದ್ದ ನಾನು ಆರಾಮದೇವಿ. ಇವಾಗ ಹುಡುಗರದು ಸ್ವಲ್ಪ ಇದೆಲ್ಲ ನಮ್ಮ ಮನೆಯವ್ರ ಗುಟ್ಟ ಶಾಂತಿಯಿಂದ, ಮನೆಯಾಗ ಮಕ್ಕಳು ಎಲ್ಲರೂ ನಗನಾಗ್ತಾ ಚೆನ್ನಾಗಿದ್ದಾರೆ. ನನಗೆ ತುಂಬ ದುಃಖ ಅಂದ್ರೆ ದುಃಖ, ಎಷ್ಟು ಸಮಸ್ಯೆ ಇತ್ತಂದರೆ 4 ವರ್ಷಲಿದ್ದೆ ನಮ್ಮ ಮನೆಯವರಿಗೆ ಪಾರ್ಚಿ ಹೊಡೆದಿತ್ತು. ಅವರು ಸ್ವಲ್ಪ ಇವಾಗ ಆರಾಮಾಗಿರೋ ಧ್ಯಾನ ಮಾಡ್ತಾ ಮಾಡ್ತಾ. ನನಗೆ ಅವಾಗಲಿದ್ದ ಹಂಗೆ ಒಂದಾಗದೊಂದು ಟೆನ್ಷನ್, ಎಲ್ಲಿಗೆ ಹೋಗ್ಲಪ್ಪ, ಯಾರನ್ನ ಕೇಳಲಿ, ಯಾವ ಸ್ವಾಮಿಯರ್ತಲ್ಲಿ ಹೋಗಲಿ, ಯಾವ ಮಂತ್ರವಾದಿ ತಕ್ಕ ಹೋಗಲಿ ಅಮ್ಮಂಗಾಗಿತ್ತು. ಒಂದ್ಸರಿ ಅಲ್ಲಿಗೆ ಹೋಗಿ ಬಂದೆ. ಹೋಗಿ ಬಂದರೂ ಅವರು ಅಲ್ಲಿ ಮನೆಗೆ ಅದೈತೆ ಇದೈತೆ ಮಾಡಿಸ್ಯಾರ, ತೆಗಿಸ್ರಿ ಅದು ಇದು ಅಂತಂದರು. ಆದರೂ ಹೋಗಿದ್ದೆ. ಅದು 7,000 ರೂಪಾಯಿ ಆತತೆ ತೆಗಿಯೋಕ್ಕೆ, 8,000 ಆತತೆ ಅಂತಂದರು. ಅವ ದುಡ್ಡಿನ ಸಮಸ್ಯೆ ನಮಗೆ ಅಷ್ಟೊಂದು ಕೊಡೋದು ಏಕ್ತಿದ್ದಿಲ್ಲ, ಅದಕ್ಕೆ ಬಿಟ್ಬಿಟ್ಟಿವಿ, ಹೋಗಲಿಲ್ಲ. ಆಮೇಲೆ ಮತ್ತೆ ಅದು ಅಷ್ಟಕ್ಕೆ ಬಿಟ್ಟು ಧ್ಯಾನಕ್ಕೆ ಹೋದಾಗಲಿದ್ದ ಆ ಸಮಸ್ಯೆ ಊಟ ಇಲ್ಲ, ಮನೆಯಾಗ ಆರಾಮಾದ್ವಿ. ಈಗ ಮತ್ತೆ ನನಗೆ ಮುಟ್ಟೋಟ್ನವಿತ್ತು. ಭಾರಿ ದೊಡ್ಡವಳಾದಾಗಲಿದ್ದ ಭಾರಿ ತೋರಿಸ್ಕೊಂಡೆ, ಎಲ್ಲ ಗಿಡ ತಗೊಂಡೆ, ಎಷ್ಟು ಎಂಥ ಡಾಕ್ಟ್ರ್ ಬೇಕಂತ ಡಾಕ್ಟ್ರ್ ಹತ್ರ ಎಲ್ಲ ಹೋಗಿ ತೋರಿಸ್ಕೊಂಡೆ. ಎಷ್ಟು ತೋರಿಸ್ಕೊಂಡ್ರು ಒಂದು 3 ದಿನ ಊಟ ಇಲ್ಲ ಏನಿಲ್ಲ, ಹಂಗೆ ಮಲಿಕೊಂಬಿಡದೆ ಊಟ ಹೊಟ್ಟೆ ನೋವು ಬರತ್ತಡ ಹಂಗಾಗ್ತಿತ್ತು. ಮುಂಚೆಗೆ ಹಂಗಾಗ್ತಿತ್ತು, ಆಮೇಲೆ 2 ದಿನ, ಆಮೇಲೆ ಮತ್ತೆ 3 ದಿನ ಅಷ್ಟೇ ಉಳ್ಳಾಡಿ ಅಳ್ತಿದ್ದೆ. ಹಂಗಾಗಿ ನಾನು ಅಳೋದು ನನ್ನನ್ನು ನೋಡಿ ನಮ್ಮ ಮನೆಯವ್ರು ಅಳೋದು. ಹೊಟ್ಟೆ ನೋವು ಎದ್ದಾಗಲಿದ್ದ ಎದ್ರೆ ಆಯಿತು, ಡೇಟ್ ಆದರೆ ಆಯಿತು, ನಮ್ಮ ಮನೆಯವರು ಹಂಗೆ ಅಳ್ತಿದ್ರು ನನ್ನ ನೋಡಿ.
ಹಂಗಿದ್ದಾಗ ಈ ಧ್ಯಾನಕ್ಕೆ ಬಂದಾಗ್ಲಿದ್ದ ನನ್ನ ಹೊಟ್ಟೆ ನೋವು ಆರಾಮದೆ ಮೇಲಾಯ್ತು. ಒಂದೇ ದಿನ ಒಂದೇ ಗುಳಿಗೆ ತಗೊಂತೀನಿ ಇವಾಗ, ಆರಾಮಾಗಿನಿ. ಒಂದೇ ದಿವಸ ಸ್ವಲ್ಪತ್ತೆ ಇರ್ತೈತೆ, ಅರ್ಧ ಗಂಟೆ ಅಷ್ಟೇ ಇರ್ತತೆ, ಆಮೇಲೆ ಕಮ್ಮಿ ಆಗಿದೆ. ಮತ್ತು ನನಗೆ ಮೂಲವಾದಿತ್ತು, ಅದನ್ನು ಜಗ್ಗಿ ತೋರಿಸ್ಕೊಂಡೆ, ಆಪ್ರೇಷನ್ ಮಾಡಿಸ್ಕೊಂಡೆ, ಎಲ್ಲ ಮಾಡಿಸ್ಕೊಂಡ್ರು ಮತ್ತೆ ಬಂತು. ಮತ್ತೆ ಬಂದರು, ಈಗ ನಾನು ಧ್ಯಾನಕ್ಕೆ ಬಂದಾಗ್ಲಿದ್ದ 4 ತಿಂಗಳಿದ್ದ, ಈಗ 2 ತಿಂಗಳು ಮತ್ತೆ ಬಂದಿತ್ತು. ಹಿಂಗಂದೆ ನಾನು ಸಿವಪ್ಪು ಸಾರಿಗೆ ಹಿಂಗಾಗೈತೆ ಅಂತಂದ್ರೆ, ಧ್ಯಾನ ಮಾಡಮ್ಮ ಏನಾಗಲ್ಲ ಆರಾಮಾತಿಗೆ ಅಂದರು. ಧ್ಯಾನ ಮಾಡ್ತಾ ಮಾಡ್ತಾ ಅದು ಊಟ ಕ್ಲಿಯರ್ ಆಯ್ತು ನನಗೆ, ಆರಾಮಾದೆ. ಆಮೇಲೆ ಮತ್ತೆ ನನಗೆ ಮೊನ್ನೆ ಇವಾಗ ಮೊನ್ನೆ ಸ್ವಲ್ಪ ಇಲ್ಲಿ ಉಸಿರೆಳ್ಕಂಡ್ರೆ ನೋಯ್ತಿತ್ತು, ಅಷ್ಟು ನೋವು ಅಂದರೆ ಏನೋ ಜೀವ ಹೋಗ್ಬಿಡ್ತತ್ತೇನಪ್ಪ ಅಮ್ಮಂಗೆ ಆಗ್ಬಿಟ್ಟಿತ್ತು. ಒಂದು ಹತ್ತಲಿದ್ದ ಅದೇನು ಅಷ್ಟೊತ್ತನ್ನ ಡಾಕ್ಟ್ರ್ ಹತ್ರ ಹೋಗ್ಬಿಡೋಣ ಅಂತ ನಮ್ಮ ಮನೆಯವ್ರು ನೆಬ್ಸೋಣ ಹೋಗೋಣ ಅಂದ್ಕೊಂಡೆ. ಯಾರನ್ನ ನೆಬ್ಸ್ಕೊಂಡು ಇರ್ಲಿ ಬಿಡು ನೋಡೋಣಲ್ಲ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ ಅಂತ ಮಾಡಿದೆ. 3 ದಿನ ಹಂಗೆ ಸ್ವಲ್ಪ ನೋವಿತ್ತು, ಹಂಗೆ ಸ್ವಲ್ಪ ಕಮ್ಮಿ ಆಗ್ತಾ ಈಗ ನೋವೇ ಹೋಗ್ಬಿಡ್ತದೆ ನಿಂತಲ್ಲಿ ಪಕ್ಕೆ ನೋವು. ಆಮೇಲೆ ಮೊನ್ನೆ 3-4 ದಿನ ಜ್ವರ, ಸಾಯಂಕಾಲ ಆಗೋದು ಜ್ವರ ಬರೋದು. ಎದಕ್ಕಪ್ಪ ಹಿಂಗಲ್ಲ, ನಾನು ಇಷ್ಟು ಧ್ಯಾನ ಮಾಡ್ತೀನಿ, ನನಗೆ ಹಿಂಗೆ ಒಂದಾಗೋದು ಒಂದು ಹಿಂಗೆ ಬರ್ತದವಲ್ಲ ಅಂತ ಮನಸ್ಸಿನಾಗ ಅನ್ಕಂಡೆ. ಆದರೂ ಇಲ್ಲಿ ಬಂದಿರೋರು ಮಾಸ್ಟ್ರೆಲ್ಲ ಹಂಗೆ ಅನ್ಕೋಬಾರ್ದು, ನಾವು ಚೆನ್ನಾಗದೀವಿ ಅಂತ ಅನ್ಕೋಬೇಕು ಹಂಗೆ ಅಂತಿದ್ರು. ಆವಾಗ ನಾನು ಹಂಗೆ ಅನ್ಕಂಡು ಧ್ಯಾನ ಮಾಡ್ತಿದ್ದೀನಿ. ಬೆಳಗ್ಗೆ 4-3 ಗಂಟೆಗೆ ಎದ್ದು ಧ್ಯಾನ ಮಾಡ್ತಿದ್ದೆ, ಮತ್ತು ಎಲ್ಲಿ ಎಲ್ಲ ಕಡೆಗೆ ಮನೆಗಳಾಗಿದ್ದಲ್ಲೆಲ್ಲ ಓದ್ತಿದ್ದೆ. ಇವಾಗ ಚೆನ್ನಾಗಿ ಅದು ಗುಟ್ಟ ಜ್ವರ ಗುಟ್ಟ ಮೇಲಾದವು, ನನಗೇನು ಸಮಸ್ಯೆ ಇಲ್ಲ. ಇವಾಗ ಚೆನ್ನಾಗಿದ್ವಿ ನಮ್ಮ ಮನೆಯವರು, ನಾವು ನನ್ನ ಮಗಳು ಗುಟ್ಟ ಧ್ಯಾನ ಮಾಡ್ತಿದ್ದಿಲ್ಲ. ಈಗ ನಾನು ಅವ್ರದ್ದು ವೀಣಾ ಮೇಡಮ್ನವ್ರದ್ದು ಸ್ವಲ್ಪ ತೋರಿಸಿದೆ, ಅವಳಿದ್ದ ಅವಳಿಗೂ ನಾವು ಮಾಡಬೇಕನ್ನಿಸ್ತು, ಇವಾಗ ಅವಳು ಮಾಡ್ತಾಳೆ. ಎಲ್ಲರೂ ಮನೆಯಾಗ ಫ್ಯಾಮಿಲಿ ಆರಾಮಾಗಿದ್ವಿ, ನಗ್ನಾಗ್ತಾ ಚೆನ್ನಾಗಿದ್ದೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸಿ. PMC ಕನ್ನಡ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.